ಬಡವರ ಬಾಳನ್ನು ಕಾಪಾಡುವ ಭಾರ ನಿನ್ನಲ್ಲಿ ಕೂಡಿದೆಯಮ್ಮ. ನನ್ನ ಗಂಡ ಈ ಭೂಮಿ ತಾಯಿ ಮೇಲೆ ಭಾರ ಹಾಕಿ ದುಡಿತಾ ಇದ್ದಾರೆ. ಅವರ ಬಾಳನ್ನು ಕಾಪಾಡುವ ಭಾರ ನಿನ್ನಲ್ಲಿ ಕೂಡಿದೆಯಮ್ಮ, ನಿನ್ನಲ್ಲೇ ಕೂಡಿದೆ. ಬ್ಯಾಸಿಗೆ ಬಿಸಿಲು ನೆತ್ತಿಯನ್ನು ಸುಡುತ್ತಿದೆ. ಹೊಲದಲ್ಲಿ ಕರಿಕೆಯ ನೆಟ್ಟು ಕಡಿದು ಸುಸ್ತಾಗಿದೆ. ಪಾರ್ವತಿ, ಕುಡಿಯಲು ಸ್ವಲ್ಪ ನೀರು ತಗೊಂಡು ಬಾ. ಆಗ್ಲಿ, ತರ್ತೀನಿ. ಬಾಯಾರಿಕೆ ಬಂದಂತೆ ಕಾಣುತ್ತೆ, ಮೊದಲು ನೀರು ಕುಡಿಯಿರಿ. ಅಬ್ಬಾ, ಈಗ ಸಮಾಧಾನ ಆಯ್ತು ನೋಡು ಪಾರು. ನೀನು ನೀರು ಕೊಟ್ಟರೆ ಹಾಲು ಕುಡಿದಂತೆ, ಹಾಲು ಕೊಟ್ಟರೆ ಅಮೃತ ಕುಡಿದಂತೆ. ಹಾ ಹಾ ಹಾ, ಹೊಗಳಿಕೆ ಸಾಕ್ ಮಾಡಿ. ಹೊಲದಲ್ಲಿ ತೊಗರೆ, ಹೆಸರು ಕಾಳು ಹಾಗೆ ಜೋಳ ಹಾಕಿದ್ರಲ್ಲ, ಅವೆಲ್ಲ ಬೆಳೆಗಳು ಹೇಗೆ ಬಂದಿದೆ ರೀ? ಏನಂತ ಹೇಳಲಿ ಪಾರ್ವತಿ, ಯಾರೋ ಪಾಪಿಷ್ಟರು ಮೊಣಕಾಲ ಮಟ್ಟ ಬೆಳೆದಂತ ಚಿನ್ನದಂತ ಬೆಳೆಯನ್ನು ರಾತ್ರಿ ಹರಿಗಿಸಿ ಹೋದರು ಪಾರ್ವತಿ, ಹರಿಗಿಸಿ ಹೋದರು. ಅಯ್ಯೋ ಶಿವ ಶಿವ, ಹೊಲದಲ್ಲಿ ಹಾಕಿದ ಬೆಳೆಗಳೆಲ್ಲ ನಾಶವಾಗಿದೆ ಅಂದ್ರೆ ಮುಂದೆ ನಮ್ಮ ಗತಿ ಏನ್ರಿ? ಪಾರ್ವತಿ, ಇನ್ನು 2 ತಿಂಗಳು ಕಳೆದಿದ್ದರೆ ಚಿನ್ನದಂತ ಬೆಳೆಯು ಈ ರಣ್ಣನ ಮನೆ ಒಳಗೆ ಇರುತ್ತಿತ್ತು. ಲೇ ಮಗನ ರಂಗೇಗೌಡ, ಇದು ಖಂಡಿತ ನಿನ್ನ ಕೆಲಸ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಸ್ವಾಮಿ, ಆ ಗೋಮುಖ ವ್ಯಾಘ್ರ ರಂಗೇಗೌಡ ಇರುವವರೆಗೂ ಹೆಣ್ಣಿಗಾಗ್ಲಿ ಈ ಮಣ್ಣಿಗಾಗ್ಲಿ, ಅಷ್ಟೇ ಅಲ್ಲ ರೀ, ಈ ರೈತನ ಮಣಿತನಕ್ಕಾಗ್ಲಿ ಯಾವತ್ತೂ ಒಳ್ಳೇದಾಗುದಿಲ್ಲ ರೀ. ಲೇ ಮಗನೇ ರಂಗೇಗೌಡ, ನನ್ನ ಹೊಲದ ಬೆಳೆಯನ್ನು ಹರಿಗಿಸಿ ಬಿಟ್ಟೆ ಅಂತ ಬಹಳ ಖುಷಿ ಪಡಬೇಡ. ನನ್ನ ದೈವ ಮಂತ್ರದಿಂದ ನಿನ್ನ ಕುತಂತ್ರ ಬುದ್ಧಿಗೆ ಕಡಿವಾಣ ಹಾಕಿ ಬಿಡುವ ಮಗನೇ. ಈ ನಮ್ಮ ಕಷ್ಟವನ್ನು ಕಡಿಮೆ ಮಾಡೋದಕ್ಕೆ ಕಲ್ಲಾಗಿ ಕುಳಿತರ ಆ ದೇವರು ಒಂದಿಲ್ಲ ಒಂದು ದಿನ ಬಂದು ಅವನಿಗೆ ಶಿಕ್ಷೆ ಕೊಟ್ಟೆ ಕೊಡ್ತಾನೆ ರೀ. ಸಮಾಧಾನ ಮಾಡಿಕೋ ಪಾರ್ವತಿ, ಸಮಾಧಾನ ಮಾಡಿಕೋ. ಹುಟ್ಟಿಸಿದ ಶಿವ ಹುಲ್ಲನನ್ನು ಮೈಸಲಾರ. ಸಂಕಟ ಬಂದಾಗ ವೆಂಕಟರಮಣ ಗತಿಯಂತೆ ಭಕ್ತರನ್ನು ರಕ್ಷಿಸಿ ದುಷ್ಟರನ್ನು ಶಿಕ್ಷಿಸಲೇ ಬಿಳ್ಳಾರ ನನ್ನ ತಂದೆ ನಂದಿ ಬಸವೇಶ್ವರ. ಮಳೆ ಆಗದೆ ರೈತನ ಬಾಳು ಕಣ್ಣೀರಿನ ಗೋಳಾಗಿದೆ ರೀ, ಕಣ್ಣೀರಿನ ಗೋಳಾಗಿದೆ. ಬರಗಾಲದ ಭುವನಿಗೆ ಭೂಮಿನೇ ತತ್ತರಿಸಿ ಹೋಗಿದೆ. ಅದೇ ರೀತಿ ಕೊರೋನಾ ಎಂಬ ಮಹಾಮಾರಿಗೆ ಇಡೀ ಜಗತ್ತೇ ತತ್ತರಿಸಿ ಹೋಗಿದೆ ಪಾರ್ವತಿ, ಇಡೀ ಜಗತ್ತೇ ತತ್ತರಿಸಿ ಹೋಗಿದೆ. ಸ್ವಾಮಿ, ಕೊರೋನಾ ಅಷ್ಟೊಂದು ಮಹಾಮಾರಿ ಅಲ್ಲ ರೀ, ಬಾಯಿಗೆ ಮಾಸ್ಕ್ ಹಾಕೊಂಡು ವ್ಯಾಕ್ಸಿನ್ ಹಾಕಿಕೊಳ್ಬೇಕೇ. ಬಬಲಾದಿ ಸದಾಶಿವ ಮುತ್ಯಾರ ವಾಕ್ಯ ಕರೆ ಆಗೈತಿ ಪಾರ್ವತಿ. ಎಲ್ಲರ ಬಾಯಿಗೆ ಬಾಯಿ ಜಾಳಿಗೆ ಬರುತ್ತೆ ಎಂಬ ಎಚ್ಚರ ಎಂಬ ಸಂದೇಶವನ್ನು ಅವತ್ತೇ ಬರೆದು ಸಾರಿ ಹೇಳಿದ್ದಾರೆ. ಹೌದು ರೀ, ಆ ಅಜ್ಜನವರು ಆಡಿದ ಸಾರು ಯಾವತ್ತೂ ಸುಳ್ಳು ಆಗುದಿಲ್ಲ. ಬಾಯಿಗೆ ಮಾಸ್ಕ್ ಉಂಟು, ಅದರಂತೆ ಅವ್ರು ಹೇಳಿದ ನುಡಿ ಸತ್ಯವಾಯಿತು. ಬಬಲಾದಿ ಸದಾ, ನಿನ್ನ ಮಾತು ನಿಜ ಪಾರ್ವತಿ. ಬಬಲಾದಿ ಭಗವಂತ ಸದಾಶಿವ ಪುತ್ಯರು ಸಿದ್ಧಿ ಪುರುಷರು, ಅವತಾರಿ ಪುರುಷರು, ಸಾಕ್ಷಾತ್ ಧರೆಗಿಳಿದ ಬಂದ ಭಗವಂತ ಶಿವನ ಸ್ವರೂಪಿ ನಮ್ಮ ಸದಾಶಿವ ಮುತ್ಯ. ಆಗ್ಲಿ, ನಾಳೆ ಆ ಅಜ್ಜನಿಗೆ ಹೋಗಿ ನಾವೆಲ್ಲ ದರ್ಶನ ಪಡ್ಕೊಂಡ್ ಬರೋಣ. ಸೀತಿ ಮನಿ ಸಿಕ್ಕೋತೈತಿ, ಬಬಲಾದಿ ಬೊಬ್ಬೆ ಹೊಡಿತೈತಿ ಅಂತ ಅವತ್ತೇ ಅಬ್ಬರಿಸಿ ಹೇಳಿದರು. ಹರವ ಹಾವಿನ ಗಂಡ, ಉರಿವ ಕಿಚ್ಚನ ಗಂಡ, ಮಂಡ ಮುಸಳರ ಗಂಡ, ಬೆಂಕಿ ಬಬಲಾದಿ ದರ್ಶನ ಪಡೆದು ಧನ್ಯರಾಗೋಣ. ಸ್ವಾಮಿ, ಬಡವರ ಬಾಳಿಗೆ ಕಲ್ಯಾಣ್ ಬೋರು ಇವೆಲ್ಲ ಹಾಕಿಸ್ತೀನಂತ ಹೇಳಿದ್ರಲ್ಲ, ಅವೆಲ್ಲ ಏನಾಯ್ತು ರೀ? ನಮ್ಮ ಹೊಲಕ್ಕೆ ಬೋರು ಹಾಕಿಸಿಕೊಳ್ಳಲೆಂದು ಮಂಜೂರಾಗಿ ಬಂದಿತ್ತು ಪಾರ್ವತಿ. ಆದ್ರೆ ಆ ಕುತಂತ್ರಿ ಗೌಡ ನನ್ನ ಹೆಸರನ್ನು ತೆಗೆಸಿ ಅವನ ಹೊಲಕ್ಕೆ ಬೋರು ಹಾಕಿಸಿಕೊಂಡ. ಇದೇನ್ರಿ ಇದು? ಇಲೆಕ್ಷನ್ ಹಾರ್ಸ್ ಬಂದು ಬಡವರಿಂದ ಓಟ್ ಹಾಕಿಸ್ಕೊಂಡು ಮುಂದೆ ಕೊಡದೆ ಹೋದ್ರಲ್ಲ ಆ ನೀಚರು.
ಮೊದಲು ಕೊಟ್ಟು ಕಿತ್ತು ತಿನ್ನುವ ಹದ್ದುಗಳೆಂದರೆ ಅದು ರಾಜಕೀಯದವರು ಮಾತ್ರ. ರೈತ ಮತ ಬಾಂಧವರೇ, ನೋಟಿಗೆ ಆಸೆ ಪಡದೆ ಒಬ್ಬ ಒಳ್ಳೆ ವ್ಯಕ್ತಿಗೆ ಓಟು ಹಾಕಿ ಆರಿಸಿ ತನ್ನಿ. ಅಂದಾಗ ಈ ಬಡವರಾದ್ರೂ ಉದ್ಧಾರ ಆಗುವುದಾದ್ರೂ ಹೇಗೆ ರೀ? ರಂಗೇಗೌಡನಂತ ಉಗ್ರ ವ್ಯಾಘ್ರ ರಾಜಕಾರಣಿ ನಮ್ಮ ಊರಿನಲ್ಲಿ ಇರೋ ತನಕ ನಮ್ಮ ಊರು ಎಂದಿಗೂ ಉದ್ಧಾರ ಆಗೋದಿಲ್ಲ. ಮಾಡಿದ್ದುಣ್ಣು ಮಾರಯ್ಯ, ರೈತನ ಶಾಪ ಅವನಿಗೆ ತಟ್ಟದೆ ಇರಲಾರದು. ಪಾರ್ವತಿ ಬಾಯಿಲಿ. ಕೈ ಬಿಡಿ, ನೀವು ತುಂಬಾ ತುಂಟು. ಇನ್ನೇನು ಮೈದನರು ಬರೋ ಹೇಳೆ ಆಯ್ತು, ಈ ರೀತಿ ಮಾತನಾಡುತ್ತಾ ನಿಂತ್ರೆ ಹೇಗೆ? ನಾವು ಮದುವೆಯಾಗಿ 10 ವರ್ಷ ಕಳೆದರು ಮಡಿಲಲ್ಲಿ ಮಗುವಿನ ಜೋಗುಳ ಹಾಡುವ ಲಾಲಿ ಭಾಗ್ಯ ನಂದಿ ಬಸವೇಶ್ವರ ಬರ್ದಿಲ್ಲ ಅಂತ ಕಾಣುತ್ತದೆ. ಸ್ವಾಮಿ, ಪ್ರತಿನಿತ್ಯ ಆ ದೇವರಿಗೆ ನಾನು ಪೂಜೆ ಮಾಡಿದ್ರು ಅವನು ಕಣ್ಣು ತೆಗೆದು ನೋಡ್ಲಿಲ್ಲ ಈ ನಮ್ಮ ಬಾಳಿನಲ್ಲಿ. ಪಾರ್ವತಿ, ನಿನ್ನ ಮಧುರ ಧ್ವನಿಯಿಂದ ಒಂದು ಪ್ರೇಮ ಗೀತೆಯನ್ನು ನುಡಿಸುವ. ಹೌದು ಹೌದು, ನೀವು ರೈಚಂದ್ರನಾಗಿ ನನ್ನೊಂದಿಗೆ ಪ್ರೇಮ ಲೋಕಕ್ಕೆ ಕರೆದುಕೊಂಡು ಹೋಗಿ. ಸಂಗಾತಿಯೇ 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 ಸಂಗಾತಿಯೇ
ಪಾರ್ವತಿ, ನನಗೆ ಸ್ವಲ್ಪ ರೈತ ಸಂಘದ ಮೀಟಿಂಗ್ ಇದೆ. ನಾನು ಸ್ವಲ್ಪ ಬೆಳಗಾವಿಗೆ ಹೋಗಿ ಬರ್ತೀನಿ. ಮನೆಯಲ್ಲಿ ಒಬ್ಬಳೇ ಇರ್ತೀಯ, ಹುಷಾರಾಗಿರು. ಆಗ್ಲ್ರಿ, ಆದಷ್ಟು ಬೇಗ ಬಂದ್ಬಿಡಿ. ಗೌಡನ ರಂಗಿನಾಟ ರೋಜ್ಗೆ ಚದುರಂಗದ ಅಲ್ಲ. ನನ್ನ ಪಟ್ಟದರ್ಶಿ ಪಾರ್ವತಿ ಅಂಗಿನ ಅರಮನೆಯಲ್ಲಿ. ಪಾರ್ವತಿ, ಏ ಮುತ್ತುಗೊಂಬೆ ಪಾರ್ವತಿ, ಯಾರವ್ರು? ಓಹೋ, ನಮ್ಮೂರಿನ ರಂಗಿಗೌಡ್ರು. ಅದಿರ್ಲಿ, ನೀವು ನಮ್ಮ ಮನೆಯವರೆಗೂ ಬಂದಿದ್ರಲ್ಲ, ಕಾರಣ? ಪಾಪ, ನಿನ್ನ ಈ ದುಂಡು ಮುಖವನ್ನು ನೋಡಿದರೆ ಬಡತನದಲ್ಲಿ ಬಂದು ಬೆಳೆದು ಬೇಸತ್ತು ಬೇಜಾರದಲ್ಲಿರುವೆ. ನನ್ನ ಅರಮನೆಗೆ ಗುಟ್ಟಾಗಿ ಬಾ. ಸುಟ್ಟರ ಸುಡಲಾರದಷ್ಟು ನನ್ನ ಆಸ್ತಿಗೆ ಪಟ್ಟದರ್ಶಿ ಮಾಡುವೆ. ಏ ಗೌಡ, ಬಾಯ್ ಬಿಗಿ ಹಿಡಿದು ಮಾತನಾಡು. ಪರರ ವಸ್ತು ಅಂದ್ರೆ ಪಾಷಾಣವಿದ್ದಂತೆ, ಮೊದಲು ತಿಳಿದುಕೊಂಡು ಮಾತನಾಡು. ಪಾರ್ವತಿ, ನಿನ್ನ ಕಂಡ ಕ್ಷಣ ಕಣ್ಣಿಗೆ ನಿದ್ದಿಲ್ಲ, ಮನಸ್ಸು ಸುದ್ದಿಲ್ಲ. ನಿನ್ನ ಮುದ್ದಾಡಲು ಹುಚ್ಚನತ್ತೆ ಪೆದ್ದನಾಗಿ ಅಲಿತಿರುವ ನನ್ನ ಮನದಿಚ್ಚೆ ಈಡೇರಿಸು ಪಾರ್ವತಿ, ಈಡೇರಿಸು. ಲೂಸ್ ಮಾತನಾಡಿ ನಿನ್ನ ಕೀಳ ಮಟ್ಟಿಗೆ ಕರೆದುಕೊಂಡು ಹೋಗಬೇಡ. ನೀನ್ ಎಂತಾನು, ನೀನೇನು ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನ ನನ್ನ ಮುಟ್ಟಲು ಬಂದ್ರೆ ನಿನ್ನ ಲೋಕ ಏನಾಗುತ್ತೆ ಅಂತ ಎಚ್ಚರದಿಂದ ಮಾತನಾಡು. ತಲೆ ಮೇಲೆ ಕ್ಯಾಂಪ್ ರೋಜ್ ಇಟ್ಕೊಂಡು ಹುಡುಗರ ಮನಸ್ಸು ಸೀಜ್ ಮಾಡುವ ಕಾಲೇಜ್ ಕನ್ಯಾ ಮನೆಗಳನ್ನೇ ಬಿಡ್ತೀರ. ಇನ್ನು ಪ್ರತಿನಿಧಿ ಅಂತ ಪೋಸ್ ಕೊಡುವ ನಿನ್ನ ಬಿಡ್ತೀರ ಪಾರ್ವತಿ? ಏ ಗೌಡ, ಈ ಊರಿಗೆ ನ್ಯಾಯ ಹೇಳೋ ದೇವ್ರು ಅಂತ ನಾವು ತಿಳಿದುಕೊಂಡಿದ್ವಿ. ಆದ್ರೆ ಇಂಥ ಕಾಮಕ ಕೆಲಸ ಮಾಡ್ತಾ ಇದೆಯಲ್ಲ, ನಿಜವಾಗ್ಲು ಈ ಊರ ಜನರಿಗೆ ಏನಾದ್ರೂ ಗೊತ್ತಾದ್ರೆ ನಿನ್ನನ್ನು ಚಾವಡಿಗೆ ಕಟ್ಟಿ ಮೆಟ್ಟಿನ ಸರ ಮಾಡಿ ಹಾಕ್ತಾರೆ ಈ ನಮ್ಮ ಸಮಾಜದ ಜನ. ದೇವರು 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 ಎಲ್ಲಿದರಲ್ಲೇ ಆಣಿನ ದೇವರು. ಶಿವನಿಗೆ ಗಂಗೆಯ ಬೇಕು, ಗೌರಿ ಬೇಕು. ಶ್ರೀಕೃಷ್ಣನಿಗೆ ರಾಧೆ ಬೇಕು, ರುಕ್ಮಿಣಿ ಬೇಕು. ಹೆಂಗ ನನಗೆ ನೀನು ಬೇಕು ಪಾರ್ವತಿ, ನೀನು ಬೇಕು. ಏ ಗೌಡ, ನಿನ್ನ ಹೊಸ ಆಸೆಯನ್ನು ಈ ರೀತಿ ಮಾತುಗಳು ಆಡ್ಬೇಡ. ಅಷ್ಟೇ ಅಲ್ಲ, ಇದೇ ಸಮಯದಲ್ಲಿ ನನ್ನ ಮೈದುನರು ಏನಾದ್ರೂ ಬಂದರೆ ನಿನ್ನ ರುಂಡ ಚಂಡಾಡದೆ ಹಾಗೆ ಬಿಡೋದಿಲ್ಲ. ರುಂಡ ಸುತ್ತಲೂ ಯಾರು ಇಲ್ಲದ ಸಮಯ ಸಾಧಿಸಿ ಬಂದಿರುವೆ ಸಾಧ್ವಿ ಶಿರೋಮಣಿ. ಬೇಗ ನನ್ನ ಅಣ್ಣವಳಾಗಿ ಬಿಡು ಪಾರ್ವತಿ, ಪ್ರಿಯಾಮಣಿ. ನಿನ್ನ ಪ್ರೀತಿಗೆ ತೆರೆದಿರುವೆ ನನ್ನ ಹೃದಯ ಸಿಂಹಾಸನದ ಅರಮನೆ. ಏ ಗೌಡ, ಹಣಕ್ಕಾಗಿ ನನ್ನ ಹೆಣ್ತನವನ್ನು ಮಾರಿಕೊಳ್ತೀನಿ ಅಂತ ತಿಳ್ಕೊಂಡಿದ್ಯಾ? ನನ್ನ ಮೈದುನರು ಬರೋದಕ್ಕಿಂತ ಮುಂಚೆ ಹೊರಟು ಹೋಗೋ ಇಲ್ಲಿಂದ. ಜೀನ್ಸ್ ಪ್ಯಾಂಟ್ ತೊಟ್ಟು ರೋಮ್ಯಾನ್ಸ್ ಮಾಡುವ ಕಾಲೇಜ್ ಕನ್ಯಾ ಮನೆಗಳನ್ನೇ ಬಿಟ್ಟಿಲ್ಲ. ಇನ್ನು ಗಂಡದ ಗರಿತಿ ಎಂದು ಗರ್ವ ಬಿಡುವ ನಿನ್ನ ಬಿಡ್ತೀನ ಪಾರ್ವತಿ. ನಿನ್ನ ಯೌವನ ಪ್ರಾಯಸರಿಸಿ ಹೊಸ ಗಾಯ ಮಾಡಿಬಿಡುವೆ. ಏ
ಬೇಡಿ ಗೌಡ್ರಿ, ನಿಮ್ಗೆ ಕೈ ಮುಗಿದು ಬೇಡ್ಕೋತೀನಿ, ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡಿ. ನೋಡಿ, ಇದೊಂದು ಸಮಯ ಆದ್ರೂ ನನ್ನ ನಿಮ್ಮ ತಂಗಿ ಅಂತ ತಿಳ್ಕೊಂಡು ಬಿಟ್ಟು ಬಿಡಿ. ತಂಗಿ ಅಕ್ಕ ಪಕ್ಕದಲ್ಲಿರುವವರನ್ನು ಅಕ್ಕ ತಂಗಿರಂತ ಕಂಡರೆ ನಮ್ಮದು ತೊಕ್ಕ ಹಿಡಿದಲೇ ಬರೋ. ಬೇಗನೆ ಒಲೆದು ಬಂದು ನನಗೆ ಸುಖವನಿಸಿದ್ರೆ ನಿನಗೆ ಪುತ್ರ ಭಾಗ್ಯ ಕೊಡ್ಬೇ. ಇಲ್ಲ ಓ ಬಡಬಿ ಕರೆಸಿಲ್ಲ ನನ್ನ ಕೊಂದು ಈ ನಿನ್ನ ಸೌಭಾಗ್ಯ ತೆಗಿವೆ. ಬೇಡಿ ಗೌಡ್ರಿ, ನಿಮ್ಗೆ ಕೈ ಮುಗಿದ್ ಬೇಡ್ಕೋತೀನಿ, ನನ್ನ ಗಂಡನನ್ನು ಏನು ಮಾಡಬೇಡಿ ಅಂತ ಅಂತೀರ ಅಂತ ತಿಳ್ಕೊಂಡಿದ್ಯಾ? ಏ ಗೌಡ, ನನ್ನ ಮೈದುನರು ಬಂದ್ರೆ ನಿನ್ನ ರುಂಡ ಚಂಡಾಡ್ತಾರೆ. ಹೆಣ್ಣಿಗೆ ಹಠ ಇರಬಾರ್ದು, ಗಂಡಿಗೆ ಚಟ ಇರಬಾರ್ದು. ನನ್ನ ತೋಳ ತಕ್ಕಿಗೆ ಬಂದು ಸುಖ ಉಣಿಸುವ್ಯಾ? ಸೊಕ್ಕಿ ನನ್ನ ಪಾರ್ವತಿ ಹೊತ್ತು ಹೊರತ ಹಾಕಿ ಅತ್ಯಾಚಾರ ಮಾಡಿ ಬಿಡ್ಬೇಕಾ? ಬೇಡಿ ಗೌಡ್ರಿ, ಈ ನನ್ನ ಶರೀರ ಮಾತ್ರ ಹಿಡಿಬೇಡಿ, ದಯವಿಟ್ಟು ನನ್ನ ಪಾಡಿಗೆ ನಾನು ಬಿಟ್ಬೇಡಿ. ಇದೇ ವೇಳೆಯಲ್ಲಿ ನನ್ನ ಮೈದನರು ಏನಾದ್ರೂ ಬಂದ್ರೆ ನಿನ್ನ ಮಾಡ ಹೋಮ ಆಗುವುದು. ಹೋಮ? ಕಣ್ಣಿಗೆ ಮಸ್ತ್ ಕಾಣುವನಿನ ಮಸ್ತನ ಹಾಗೆ ಬಲೆ ಬೀಸಿ ಈ ನಿನ್ನ ಯೌವನನ್ನು ಸ್ವಸ್ಥ ಮಾಡಿ ನನ್ನ ಕಾಮದ ಹಸ್ತದಿಂದ ನಿನ್ನ ಕಿರೆಯಲ್ಲಿ ಮಿಚ್ಚಿನ ತಮೀನ ಚಿಕ್ಕಿಸಲೇಬೇಕು. ಬಾರ್ಲೇ ಬಾ. ಕಂಡೆ ಎಂದೂ ಕಾಣದ ಕೈಲಾಸ. ಪಾರ್ವತಿ, ಶೀಲ ಕಳೆದುಕೊಂಡ ನಿನಗೆ ವನವಾಸ. ಇನ್ನು ಮುಂದೆ ಸಾಕಪ್ಪ ಅನ್ಸಬೇಕು ಈ ರಂಗೇಗೌಡನ ಸೌವಾಸ. ಇಂದಿಗೆ ಪೂರ್ತಿ ಆಯ್ತು ನಾ ಬಂದ ಕೆಲಸ. ಲಕ್ಷ್ಮೀ ದೇವಿ, ಈಗಲಾದ್ರೂ ನಿನ್ನ ಮನಸ್ಸಿಗೆ ಸಮಾಧಾನವಾಯಿತೆ? ಈ ರೈತನ ಹೆಂಡತಿಯನ್ನು ಜೀವನವೇ ಹಾಳು ಮಾಡ್ದ. ನಾನೇನ್ ಮಾಡ್ಬೇಕು? ಇಷ್ಟೆಲ್ಲ ಆದ್ಮೇಲೆ ನಾನ್ ಬದುಕಬೇಕೆ? ಇಲ್ಲ, ನಾನ್ ಸಾಯ್ಬೇಕು. ಇಲ್ಲ, ನಾನ್ ಸತ್ರೆ ನನ್ನಂತ ನೂರಾರು ಹೆಣ್ಣುಗಳ ಬಾಳು ಮತ್ತೆ ಹಾಳಾಗೋದು. ಆ ನೀಚನ ಪ್ರಾಣ ಹೋಗೋವರೆಗೂ ನಾನ್ ಮಾತ್ರ ಸಾಯ್ಬಾರ್ದು. ನನ್ನ ಮನಸ್ಸು ಗಟ್ಟಿಯಾಗಿ ನಾನಿನ್ನು ಈ ಭೂಮಿ ಮೇಲೆ ಇರ್ಲೇಬೇಕು. ಹೌದು, ಇರ್ಬೇಕು.